ಶಾಸಕ ರೇಣುಕಾಚಾರ್ಯ ಸಹೋದರನ ಪುತ್ರನ ಸಾವು ಅಪಘಾತವೋ ಇಲ್ಲ ಕೊಲೆಯೋ ಅನ್ನೋದೇ ಬಲು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ಈ ನಿಗೂಢ ಸಾವಿನ ಬಗ್ಗೆ ಮರಣೋತ್ತರ ಪ್ರಾಥಮಿಕ ಪರೀಕ್ಷೆಯ ವರದಿ ಬಂದಿದೆ ಆ ವರದಿಯಲ್ಲಿ ಶಾಸಕರು ಹಾಗೆ ಕುಟುಂಬಸ್ಥರು ಆರೋಪಿಸಿದ ಅಂಶಗಳು ಉಲ್ಲೇಖವಾಗದೆ ವ್ಯತಿರಿಕ್ತ ರಿಪೋರ್ಟ್ ಹೊರಬಂದಿದೆ चंद्रशेखर राज्यद्यंत संचलन सृष्टिसिद्ध शासक रेणुकाचार्य सहोदर रमेश पुत्रन सावीन प्रकरण सद्य केस गे संबंधी इन्नू कूड़ा पोलिसरु कोलियो अपघातवो अन्नोदक्के तार्किक अंत्य कंडुकोंडिल्ल ई नडुवे मरणोत्तर परीक्षेय वरदि बंदिद्दु सावीन बग्गे उल्लेखिसलागिदे निम्म क्रेडिट स्कोर कडिमे इद्रे बैंक साल इरलि मद्वे आगक हुडुगि कूड कोडल्ल क्रेडिट स्कोर इंप्रूव माड्कोबेका फ्रीडम आप अन्न ईगले डाउनलोड माडि ರೇಣುಕಾಚಾರ್ಯ ಕುಟುಂಬ ಆರೋಪಿಸದಂತೆ ಹಲ್ಲೆಯಾಗಿಲ್ಲ ಚಂದ್ರು ದೇಹದ ಮೇಲೆ ಯಾವುದೇ ಆಯುಧಗಳ ಕಲೆಗಳಿಲ್ಲ ಶಾಸಕ ರೇಣುಕಾಚಾರ್ಯ ಚಂದ್ರು ತಂದೆ ರಮೇಶ್ ಸೇರಿದಂತೆ ಚಂದ್ರಶೇಖರ್ ಕುಟುಂಬವೇ ಚಂದ್ರನದ್ದು ಕೊಲೆ ಅಂತ ಆರೋಪಿಸಿದ್ರು ಆದರೆ ಸದ್ಯ ಚಂದ್ರು ಮರಣೋತ್ತರ ಪರೀಕ್ಷೆಯ ಪ್ರಾಥಮಿಕ ವರದಿಯಲ್ಲಿ ಇದರ ತದ್ವಿರುದ್ಧ ವರದಿ ಬಂದಿದೆ ಚಂದ್ರಶೇಖರ್ ದೇಹದ ಮೇಲೆ ಯಾವುದೇ ಹಲ್ಲೆಯ ಕಲೆಗಳಿಲ್ಲ ಅಂತ ರಿಪೋರ್ಟ್ನಲ್ಲಿ ಉಲ್ಲೇಖಿಸಲಾಗಿದೆ ರೇಣುಕಾಚಾರ್ಯ ಕುಟುಂಬ ಆರೋಪಿಸಿದಂತೆ ಹಲ್ಲೆ ಆಗಿಲ್ಲ ಚಂದ್ರು ದೇಹದ ಮೇಲೆ ಯಾವುದೇ ಆಯುಧಗಳ ಕಲೆಗಳಿಲ್ಲ ಅಂತ ವರದಿ ಬಗ್ಗೆ ನ್ಯೂಸ್ ಫಸ್ಟ್ ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ ಸಿಎಂ ಬೊಮ್ಮಾಯಿ ಸೂಚನೆ ಹಿನ್ನೆಲೆ ಅಪಘಾತವೋ ಕೊಲೆಯೋ ಅನ್ನೋ ಎರಡು ಆಯಾಮಗಳಲ್ಲಿ ತನಿಖೆ ನಡೆಯುತ್ತಿದೆ ಚಂದ್ರಶೇಖರ್ ದೇಹದ ಮೇಲೆ ಯಾವುದೇ ಹಲ್ಲೆಯ ಕಲೆಗಳಿಲ್ಲ ಅಂತ ಮರಣೋತ್ತರ ಪರೀಕ್ಷೆಯ ಪ್ರಾಥಮಿಕ ವರದಿಯಲ್ಲಿ ಉಲ್ಲೇಖವಾಗಿದೆ ಚಂದ್ರು ಕೈಗೆ ಹಗ್ಗವನ್ನು ಕಟ್ಟಿರಲಿಲ್ಲ ಅಂತ ವರದಿಯಲ್ಲಿದೆ ಇನ್ನು ಚಂದ್ರಶೇಖರ್ ತಲೆಯ ಹಿಂಭಾಗಕ್ಕೂ ಯಾರೂ ಹಲ್ಲೆ ಮಾಡಿರಲಿಲ್ಲ ದೇಹದ ಮೇಲೆ ಆಯುಧಗಳಿಂದ ಹಲ್ಲೆ ಮಾಡಿಲ್ಲ ಅದಕ್ಕೆ ಸಂಬಂಧಿಸಿದಂತೆ ಗಾಯಗಳು ಆಗಿಲ್ಲ ಇನ್ನು ಚಂದ್ರಶೇಖರ್ಗೆ ಏನಾದರೂ ಇಂಜೆಕ್ಟ್ ಮಾಡಿದ್ದಾರಾ ಅನ್ನೋ ಬಗ್ಗೆಯೂ ಪರೀಕ್ಷೆ ನಡೆಸಲಾಗ್ತಿದೆ ಈ ಮೂಲಕ ಪ್ರಾಥಮಿಕ ವರದಿಯಲ್ಲಿ ಹತ್ಯೆಯ ಬಗ್ಗೆ ಯಾವುದೇ ಸುಳಿವು ಸಿಕ್ಕಿಲ್ಲ ಒಂದು ವಾರದಲ್ಲಿ ಈ ಎಲ್ಲಾ ಮಾಹಿತಿಯನ್ನ ಪೊಲೀಸ್ ಇಲಾಖೆ ಹೊರಹಾಕಲಿದೆ ಒಟ್ಟಾರೆ ರಾಜ್ಯಾದ್ಯಂತ ತೀವ್ರ ಕುತೂಹಲ ಹಾಗೂ ಸಂಚಲನ ಸೃಷ್ಟಿಸಿದ್ದ ಹೈ ಪ್ರೊಫೈಲ್ ಶಾಸಕ ರೇಣುಕಾಚಾರ್ಯ ಸಹೋದರನ ಪುತ್ರನ ಸಾವಿನ ಬಗ್ಗೆ ಇನ್ನೂ ತಾರ್ಕಿಕ ಅಂತ್ಯಕ್ಕೆ ಬಂದಿಲ್ಲ ಚಂದ್ರಶೇಖರ್ ದೇಹದ ಮೇಲೆ ಯಾವುದೇ ಹಲ್ಲೆ ಮಾಡಿದ ಗುರುತುಗಳಿಲ್ಲ ಅಂತ ಮರಣೋತ್ತರ ಪರೀಕ್ಷೆಯಲ್ಲಿ ವರದಿ ನೀಡಲಾಗಿದ್ದು ಮತ್ತ್ಯಾವ ಬೆಳವಣಿಗೆಗಳಾಗುತ್ತವೋ ಕಾದು ನೋಡಬೇಕು ಸಂದೇಶ್ ನ್ಯೂಸ್ ಫಸ್ಟ್ ಚಿತ್ರದುರ್ಗ